ಹಿಂದೆ ಯಾವುದೊಂದು ಬಡ ಹುಡುಗಿಯನ್ನು ಕೆಣಕಿದಾಗ ಅವಳ ಪರವಾಗಿ ನನ್ನೊಂದಿಗೆ ವಾದ ಮಾಡಿ ಅವಳ ಕೈಯಿಂದ ನನ್ನ ಕೆನ್ನೆಗೆ ಹೊಡೆಸಿ ನೂರಾರು ಕಾಲೇಜು ಹುಡುಗಿಯರ ಮುಂದೆ ಅವಮಾನ ಮಾಡಿಸಿದನಲ್ಲ ಸಾಗರ್ ಸಾಗರ್. ನಿನ್ನ ತಂಗಿಯ ಕೈ ಈ ಕಾರ್ತಿಕ್ ನಿನ್ನ ತಂಗಿಯ ಕೈ ಹಿಡಿದರೆ ನಿನ್ನ ತಂಗಿಯ ಬಾಳು ಬಂಗಾರವಾಗುತ್ತೆ ಎಂದು ತಿಳಿದುಕೊಂಡಿರುವುದು ಇದು ನಿನ್ನ ಹುಚ್ಚು ಕಲ್ಪನೆ. ನಿನ್ನ ಮೇಲಿನ ಜಾಡಿಗಾಗಿ ನಿನ್ನ ತಂಗಿಯೊಡನೆ ಪ್ರಥಮ ರಾತ್ರಿ ಕಳೆದು ನಂತರ ಸಮಯ ಸಾಧಿಸಿ ಅವಳ ಪ್ರಾಣ ತೆಗೆದು ಅವಳ ದೇಹವನ್ನು ಹಕ್ಕಿ ಪಕ್ಷಿಗಳಿಗೆ ಅನ್ನವಾಗಿ ನಾ ಹಾಕದಿದ್ದರೆ ನನ್ನ ಹೆಸರು ಕ್ರಾಂತಿಗಿರಿ ಕಾರ್ತಿಕನೇ ಅಲ್ಲ. ನೆನೆಸುವಷ್ಟೇ ಸಾಗರನ ತಂಗಿ ಹಕ್ಕಿಯಂತೆ ಹಾರುತ್ತಾ ಇತ್ತ ಕಡೆನೆ ಬರುತ್ತಿದ್ದಾಳೆ. ಬರ್ಲಿ ಬರ್ಲಿ. ನಿಲ್ಲು ಕುಮಾರಿ, ನಿಲ್ಲು ಕುಮಾರಿ, ಸುಕುಮಾರಿ. ಯಾರವರು? ಯಾರವರು? ನಿನ್ನಂತ ಹರಿಯಲ ಬಾಲರೆಂಬ ಶೀಲ ಎಂಬ ಕತ್ತಿಗೆ ನೇರಿ ಹರಿಯುವ ವೀರ ಪುರುಷ. ನೋಡಿ, ನೀವು ಯಾರಾದ್ರೆ ನನಗೇನು? ನಾನು ಹೋಗ್ಬೇಕು, ಮೊದಲು ದಾರಿ ಬಿಡಿ ಸುಮ್ನೆ. ಈ ವೀರ ಪುರುಷನಿಗೆ ಗೊತ್ತಿಲ್ಲ ನಿನ್ನಂತ ದಾರಿ ತಪ್ಪಿ ಬಂದ ಸುರ ಸುಂದರಿಯರ ದೇಹ ಸುಖ ಉಂಟಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಬಾಚಿನ ನನ್ನ ಒಳ ಮುಚ್ಚೋ ಬಾಯಿ. ಇಲ್ಲಿವರೆಗೂ ಈ ಚಂದ್ರ ನಿನಗೆ ಮರ್ಯಾದೆ ಕೊಟ್ಟಿದ್ದಾಳೆ. ಹೆಚ್ಚಿಗೆ ಮಾತಾಡಿದ್ದೆ ಆದ್ರೆ ನನ್ನ ಕಾಲಲ್ಲಿರೋ ಚಪ್ಪಲಿಂದ ಮಾತಾಡಿಸ್ಬೇಕಾಗಿತ್ತು. ಜೋಕೆ ಹೆಣ್ಣೆ ಅರಗಾಯದ ನಾಗರ ಹಾವಿನಂತೆ ಭಾರ್ಗರವೆಂದ ಮಿಡಿ ನಾಗರದಂತೆ ವಿಷ ತುಂಬಿಕೊಂಡು ನಿಂತಿರುವ ಈ ಕುಲಪುತ್ರನಿಗೆ ಚಪ್ಪಲು ತೋರಿಸಿದೆಯಾ ಭಂಡ ಹೆಣ್ಣೆ? ಅಷ್ಟೇ ಏಕೋ ನೀ ಹೀಗೆ ಹುಚ್ಚ ನಾಯಿಯಂತೆ ಹಾರಾಡಿದ್ದೆ ಆದ್ರೆ ಇದೇ ಇದೇ ನಿನ್ನ ಮೈ ಚರ್ಮವನ್ನು ಸುಲಿದು ನನ್ನ ಅಣ್ಣಂದ್ರ ಮೆಟ್ಟು ಮಾಡಿಸ್ಬೇಕಾಗುತ್ತದೆ. ಎಚ್ಚರ ಎಚ್ಚರ. ನನಗೆ ಎಚ್ಚರ ಹುಚ್ಚು ಹೆಣ್ಣೆ. ಮರ್ಯಾದೆಯಿಂದ ನೀ ನನ್ನವಳಾದರೆ ನನ್ನ ಶ್ರೀಮಂತಿಗೆಲ್ಲ ನಿನ್ನ ಸೊತ್ತಾಗುತ್ತದೆ. ಬಾಚಿನ ನನ್ನವಳಾಗಲು. ಮುಚ್ಚೋ ಬಾಯಿ. ಈ ನಿನ್ನ ಶ್ರೀಮಂತಿಕೆ ಕೇವಲ ನಾ ಮೆಟ್ಟು ಹರ್ಕು ಚಪ್ಪಲಿಗೆ ಸಮಾನ. ಕೆಟ್ಟ ಸೋಳೆ. ನನ್ನ ಶ್ರೀಮಂತಿಕೆಯಲ್ಲ ನಿನ್ನ ಕಾಲ ಕಸವೆಂದು ಮಗಳದಿಯಾ ಹೇಸಿ ಹಣ್ಣೆ. ಮರ್ಯಾದೆ ಮರ್ಯಾದೆಯಿಂದ ನೀ ನನ್ನವಳಾದರೆ ಸರಿ, ಇರದಿದ್ದರೆ ಕ್ಷಣ ಎಲ್ಲ ಸುಟ್ಟು ಬಿಡು ನಿನ್ನ ದೇಹವನ್ನು. ಏನೋ ತಿಳಿದುಕೊಂಡಿದ್ಯಾ? ಈ ನಿನ್ನ ಜುಜುಬಿ ಪಿಸ್ತೂಲಿಗೆ ಹೆದರುವ ಹೆಣ್ಣಲ್ಲ ಈ ಚಂದ್ರ. ನನ್ನ ಪ್ರಾಣನ ಅಷ್ಟೇ ಏಕೋ ನನ್ನನ್ನು ತುಂಡು ತುಂಡಾಗಿ ಕತ್ತರಿಸಿದ್ರು ಕೂಡ ಈ ನನ್ನ ದೇಹ ನಿನಗೆ ದಕ್ಕಲಾರದು. ಇದು ನನ್ನ ತಂದೆ ಕುಮಾರೇಶ್ವರನ ಸಾಕ್ಷಿಯಾಗಿಯೂ ಸತ್ಯ ಸತ್ಯ ಸತ್ಯ. ಮೆಚ್ಚಿದೆ ಚಂದ್ರ, ಮೆಚ್ಚಿದೆ. ಈ ನಿನ್ನ ಎದೆಗಾರಿಕೆ ಗಂಡು ಮಾತಿನ ಮುಂದೆ ಈ ಕಾರ್ತಿಕ್ ಸೋತು ಹೋದ. ಅಂದ್ರೆ ನೀವು ನನ್ನ ಅಣ್ಣನ ಸ್ನೇಹಿತರೇ? ಹೌದು ಚಂದ್ರ, ನಾನೇ ನಿಮ್ಮ ಅಣ್ಣ ಸಾಗರನ ಸ್ನೇಹಿತ ಕಾರ್ತಿಕ್ ಅಂತ. ಅಂದ್ರೆ ನೀವು ಇಷ್ಟೊತ್ತು ನನ್ನ ಜೊತೆ ನಡೆದುಕೊಂಡ ರೀತಿ ಬರೀ ನಾಟಕವಷ್ಟೇ ಚಂದ್ರ, ಬರೀ ನಾಟಕವಷ್ಟೇ. ನೋಡು ಚಂದ್ರ, ಈಗಿನ ಕಾಲದಲ್ಲಿ ಹಣದ ಆಸೆಯನ್ನು ತೋರಿಸಿದರೆ ಸಪ್ತಪದಿ ತುಳಿದು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿರುವ ಗೊಂಡನನ್ನೇ ಕೊಂದು ಬರುವ ಬಂಡ ಹೆಣ್ಣುಗಳಷ್ಟಿಲ್ಲ ಈ ಸಮಾಜದಲ್ಲಿ. ಹೆತ್ತ ತಂದೆ ತಾಯಿಯರ ಕತ್ತನ್ನೇ ಕತ್ತರಿಸಿ ಬೆನ್ನಲೊಂದಿಗೆ ತಿರುಗಾಡುವ ಬಜಾರಿ ಹೆಣ್ಣುಗಳಷ್ಟಿಲ್ಲ ಈ ಹಾಳಾದ ಸಮಾಜದಲ್ಲಿ. ಅಷ್ಟೇ ಅಲ್ಲ ಚಂದ್ರ, ಹಣದ ಆಸೆಗಾಗಿ ವೇಷ ಪಾಸು ಹಾಕಿಕೊಂಡು ಹಂದಿಯಂತೆ ತಿರುಗಾಡುವ
ಮಂಗ ಜಾತಿ ಹೆಣ್ಣುಗಳು ಎಷ್ಟಿಲ್ಲ ಈ ಹಾಳಾದ ಕಲಿಯುಗದಲ್ಲಿ. ಅಂದಾಗ ಕೇವಲ ಒಬ್ಬ ಬಡವನ ತಂಗಿಯಾದ ನಿನ್ನಲ್ಲಿ ಯಾವ ಆಸೆ ಇದೆ ಎಂದು ತಿಳಿದುಕೊಂಡದಕ್ಕೆ ಈ ತರ ನಡೆದುಕೊಂಡೆ. ಈ ಪರೀಕ್ಷೆಯಲ್ಲಿ ನೀ ಪಾಸಾದಿ. ನೋಡು ಚಂದ್ರ, ನಿನ್ನೊಂದಿಗೆ ಹೇಗೆ ನಡೆದುಕೊಂಡದ್ದಕ್ಕೆ ನನ್ನನ್ನು ಕ್ಷಮಿಸು. ಬೇಡ ಬೇಡ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ. ಎಷ್ಟೇ ಆದ್ರೂ ಮುಂದೆ ನೀವು ನನ್ನ ಕೈ ಹಿಡಿಯುವ ನನ್ನ ರಾಜನಲ್ಲವೇ? ಚಂದ್ರ, ಹಾಗಾದರೆ ಈ ರಾಜನ ಮನತನಿಸುವಂತೆ ಒಂದು ಇಂಪಾದ ಗೀತನಾದರೂ ಹಾಡೆ ನನ್ನ ರಾಣಿ. ಆಯ್ತು ರಾಜ, ನಿನ್ನ ಇಷ್ಟದಂತೆ ಆಗ್ಲಿ.
ದಾರಿ ಕಾಯ್ತಾ ಇದ್ದಾನೆ. ಆದಷ್ಟು ಬೇಗ ಬನ್ನಿ. ಚಂದ್ರ, ಬಂಗಾರದ ಜಿಂಕೆ ಅಂತಿರುವ ನಿನ್ನನ್ನು ಮನೆಗೆ ಬಂದು ನೋಡಬೇಕೆನ್ನುವಷ್ಟರಲ್ಲಿ ಇಲ್ಲೇ ದಾರಿಯಲ್ಲಿ ನೋಡಿದಿನಲ್ಲ. ಮತ್ತೇಕೆ ಮನೆಗೆ ಬರುವುದು ಚಂದ್ರ, ಮತ್ತೇಕೆ ಮನೆಗೆ ಬರುವುದು? ಈಗಲೇ ನಿಮ್ಮಣ್ಣ ಸಾಗರನಿಗೆ ಫೋನ್ ಮಾಡಿ ನಿನ್ನ ತಂಗಿ ನನಗೆ ತುಂಬಾ ಹಿಡಿಸಿದ್ದಾಳೆ, ಒಳ್ಳೆಯ ಮುಹೂರ್ತ ನೋಡಿ ನಿಶ್ಚಿತಾರ್ಥಕ ಮುಗಿಸಿಬಿಡು ಎಂದು ತಿಳಿಸಿಬಿಡುತ್ತೇನೆ. ಕಾರ್ತಿಕ್, ನೀವು ಹೇಳುತ್ತಿರುವ ಮಾತು ಸತ್ಯವೇ? ಚಂದ್ರ, 100% ಸತ್ಯ ಚಂದ್ರ, ನಾ ಹೇಳುತ್ತಿರುವ ಮಾತು. ಹಾ ಕಾರ್ತಿಕ್, ನಾನಿನ್ನು ಹೋಗಿ ಬರಲಿ. ಬಾಯ್. ಟಾಟಾ, ಬಾಯ್ ಬಾಯ್. ಸಾಗರನ ತಂಗಿ ಚಂದ್ರ ಸಾಗರನ ಮೇಲೆ ಸೇಡಿಗಾಗಿ ಸಾಗರನ ತಂಗಿ ಚಂದ್ರಳನ್ನು ಕೊಲೆ ಮಾಡಬೇಕೆಂದಿರುವ ಈ ಕಾರ್ತಿಕನ ಮನಸ್ಸು ನಿಜಕ್ಕೂ ಸುಳ್ಳಾಯ್ತು. ಬಂಗಾರದ ಕಡ್ಡಿಯಿಂದ ತಿದ್ದಿ ಮಾಡಿರುವ ನಿನ್ನ ತಂಗಿಯನ್ನು ನನ್ನ ಬಾಳಿನ ಜ್ಯೋತಿಯನ್ನಾಗಿ ಮಾಡಿಕೊಂಡು ಅವಳೊಂದಿಗೆ ಬಾಳ ಸಾಗಬೇಕೆಂಬ ಆಸೆ ನನ್ನ ಮನದಲ್ಲಿ ಕಡಲಾಗಿ ಉಕ್ಕಿ ಹರಿಯುತ್ತಿದೆ. ಎಸ್, ಈ ಜನ್ಮದಲ್ಲಿ ಅಷ್ಟೇ ಅಲ್ಲ, 7 ಜನ್ಮ ಎತ್ತಿ ಬಂದರು ಸಾಗರನ ತಂಗಿ ಚಂದ್ರನೇ ಈ ಕಾರ್ತಿಕನ ಸತಿ. ಕಾಲಿಗೆ ಕಾಲುಂಗ್ರವೇ ಚಂದ, ಕೊರಳಿಗೆ ತಾಳಿನೇ ಚಂದ. ಕಾಲಿಗೆ ಕಾಲುಂಗ್ರವೇ ಚಂದ, ಕೊರಳಿಗೆ ತಾಳಿನೇ ಚಂದ. ಕಾಲಿಗೆ ಕಾಲುಂಗ್ರವೇ ಚಂದ, ಈ ಕಾರ್ತಿಕನಿಗೆ ಈ ಚಂದ್ರನೇ ಚಂದ. ಅಲ್ರಿ ದೈವ, ಈ ಭೂಮಿ ಮೇಲೆ ಜನಿಸಿ ಬಂದಿರುವ 84 ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕಿದ್ದ ಅಲ್ರಿ ದೈವ, ಈ ಭೂಮಿ ಮ್ಯಾಗ ಜನಿಸಿ ಬಂದಿರುವ 84 ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕಿದ ಆ ಬ್ರಹ್ಮ ಒಂದು ಹೆಣ್ಣಿಗೆ ಒಂದು ಗಂಡು ಜೋಡಿಸಿದ್ದಾರೆ. ಆದರೆ ಆ ಯೋಗ್ಯತೆ ಈ ಗುಂಡನ ಹಣೆಬರದಲ್ಲಿ ಬರೆದಿರುತ್ತ ಕಾಣಿಸ್ತದೆ. ಎಲ್ಲ ಹುಡುಗರು ಬರ್ತಾರ, ಬಂದು ರಂಬಸಿ ನನ್ನ ಜೇಬಿನೊಳಗೆ ರೊಕ್ಕ ಖಾಲಿ ಮಾಡಿ ನನ್ನ ತಲೆ ಒಳದು ಬಿಟ್ಟು ಬಿಡ್ತಾರೆ. ಹಿಂಗಾದ್ರೆ ನನ್ನ ಬಾಳೆ ಹ್ಯಾಂಗ ತಿನ್ರಿ. ಹಲೋ ನಿಜ ಹೇಳತ್ತೇನ ಗೆಳೆಯ, ಕಿವಿ ಕೊಟ್ಟ ಕೇಳ ಗೆಳೆಯ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತ ನೀ ಹೆಂಗ ಇರ್ತಿ, ಈ ಜೀವನ ಹೆಂಗ ಕಳಿತಿ. ನನ್ನ ಮರೆತ ನೀ ಹೆಂಗ ಇರ್ತಿ, ಈ ಜೀವನ ಹೆಂಗ ಕಳಿತಿ. ಶುರುವಾದ ಪ್ರೀತಿ ಮನಸ್ಸಿನೊಳಗ ಆಗೈತಿ. ನಮ್ಮ ಪ್ರೀತಿ ನಮ್ಮ ನೀ ಹೆಂಗ ಇರ್ತಿ, ಈ ಜೀವನ ಹೆಂಗ ಕಳಿತಿ. ನನ್ನ ಮರೆತ ಎಬಸ್ತೀರ ಏನು ಇಲ್ಲೇ ಮಕ್ಕಳಮ್ಮ ಹೇಳ್ರಿ ಹಾಸ್ಕೊಂಡು. ಟೈಮ್ ರಗಡ್ ಐತಿ, ಎಬಸ್ತು ದೋಸ್ತ.
ಚೌರಸ್ತದಾಗ ನಿಂತ ಏನೋ ವಿಚಾರ ಮಾಡಾಕತ್ತೀರಲ್ಲ ಏನ್ ಸಮಾಚಾರ? ಆ ದೇವಲೋಕದ ಹುಡುಗಿಯರ ಬಗ್ಗೆ ವಿಚಾರ ಮಾಡತ್ತಿದ್ ನೋಡು. ಯಾಕ ಅವ್ರ ಬಗ್ಗೆ ನೀವ್ ಯಾಕೆ ವಿಚಾರ ಮಾಡಾಕತ್ತೀರಿ? ಅವರನ್ನು ಮದುವೆ ಮಾಡ್ಕೋಬೇಕಂತ ಮಾಡಿದ್ದೆ. ಅಲ್ಲ, ಆ ಯಮಧರ್ಮನ ಹತ್ಯಕ್ಕೆ ಹೋಗಿ ಸೀದಾ ಟಿಕೆಟ್ ತಗೊಂಡು ದೇವಲೋಕಕ್ಕೆ ಹೋದೆ ಅಂದ್ರ ಅವ್ರ ಜೊತೆ ಮಾತಾಡ್ದೆ ಅಂದ್ರ ಅವಾಗ ಗೊತ್ತಾಕೈತಿ ನಿನ್ ಪವರ್ ಎಷ್ಟಾಗ್ತಿ ಅಂತ. ಅವಾಗ ಈಡೇರ್ತೈತಿ ನೋಡಿ ನಿನ್ನ ಆಸೆ. ಗುಂಡಿ ಈ ಜನ್ಮದಾಗ ಈ ಗುಂಡಂದು ನನಸಾಗುದಿಲ್ಲ ಅಂತ ತಿಳಿದ. ಈ ಜನ್ಮ ಅಷ್ಟಲ್ಲ, 7 ಜನ್ಮ ಎತ್ತಿ ಬಂದ್ರು ನಿನ್ನ ಆಸೆ ಈಡೇರಂಗಿಲ್ಲ. ಅಲ್ಲ ಗುಂಡಿ, ಹಾ, ಆ ದೇವಲೋಕದ ಹುಡುಗಿಯರು ನನ್ನ ಮ್ಯಾಗ ಮನಸ್ಸು ಮಾಡಿಲ್ಲ ತಿಳಿದಿ. ಹಾ, ಬಾಳ ಚಲೋ ಚಂದ್ರಮ್ಮ. ಏ ನಿನ್ನ ಮುಖ ನೋಡಿದ್ರೆ ಇದು ಸಹಿತಕ್ಕ ಬರೋದಿಲ್ಲ. ಹೋಗ ಕಿಸ್ಬೈ ಅಂತವನ. ಏ ಗುಂಡ್ರಿ, ಇಡೀ ಕರ್ನಾಟಕದ ಹುಡುಗಿಯರ್ದಾರ ಇವನು ಇಂಥ ಮುಖ ನಿನಗೆ ಸಿಗುದಿಲ್ಲ. ಅಲ್ಲ, ನಿನಗೆ ಶಟಬ್ಯಾನಿಗೆ ಬಂದೈತೇನು? ಸುಮ್ಮನೆ ಮಾತಾಡಿ. ಅದು ನಂದು ಸ್ಟೈಲೇ ಅದೇ ಹುಡುಗಿ. ಹಾ, ಚಂದಾಗಿ ಹೇಳ, ಕೇಳ್ಸಂಗ ಮಂದಿ ಕೇಳ್ಸಂಗ ಹೇಳ. ಸ್ಟೈಲೇ ಅದಂದೆ. ಹಾ, ಸ್ಟೈಲ್ ಚಲೋ ಐತಿ, ಹೇಳ ಮೈಕ್ನಾಗ ಚಂದಾಗಿ. ಆಯ್ತ ಹೊಯ್ಕತ್ತ. ಅಲ್ಲ, ಇಡೀ ಕರ್ನಾಟಕ ಯಾಕ ದೋಸ್ತ? ಇಡೀ ಇಂಡಿಯಾದಾಗ ಫೇಮಸ್ ಆಗ್ಯಾನಲ್ಲ ವಿರಾಟ್ ಕೊಹ್ಲಿ. ಯಾರದಿರೋ ಅವ್ರ ಫ್ಯಾನ್ಸ್? ಅವ ನನ್ನ ಮ್ಯಾಲ ಮನಸ್ಸು ಮಾಡಿದ್ದ, ಮದ್ವಿ ಆಗ್ತೀನಿ ಅಂತ ಮಾಡಿದ. ನಾನು ಅವನ ಮ್ಯಾಲ ಮನಸ್ಸು ಮಾಡಿಲ್ಲ ನೋಡ. ಅಂದ್ರೆ ನೀ ಯಾಕೆ ಮನಸ್ಸು ಮಾಡಿಲ್ಲ? ನನಗ ಟುಸು ಪುಸು ಇಂಗ್ಲಿಷ್ ಅದು ಬರೋಂಗಿಲ್ಲ, ಅದಕ್ಕ ನೋಡ. ಏ ಗುಂಡಿ, ದಿನ ರಾತ್ರಿ ನನ್ನ ಮನೆಗೆ ಬಾ, ನಾ ಕಲಿಸ್ತೀನಿ ಇಂಗ್ಲಿಷ್. ಹಾ, ನಿನಗ ಹಿಂದಿ ಇಂಗ್ಲಿಷ್ ಬರುತ್ತಾ? ಏ ಗುಂಡಿ, ಹಿಂದಿ ಇಂಗ್ಲಿಷ್ ಅಷ್ಟೇ ಅಲ್ಲ, ಈ ದೇಶದಾಗ 18 ಭಾಷೆ ಎಲ್ಲಾನೇ ಬರ್ತಾವ ನೋಡು. ಹಂಗಾದ್ರ ನನಗೂ ಹಿಂದಿ ಇಂಗ್ಲಿಷ್ ಕಲಿಸ್ತೀಯಾ? ಹ್ಞೂ ಅಂದ್ರೆ ಈಗ ಚಾಲು ಮಾಡ್ಬಿಡ್ತೀನಿ ನೋಡು. ಈಗ ಬೇಡ ದೋಸ್ತ, ಒಳ್ಳೆ ಮುಹೂರ್ತ ನೋಡಿ ಚಾಲು ಮಾಡೋಣಂತ. ಅಲ್ಲಿವರೆಗೂ ಸ್ವಲ್ಪ ತಡ್ಕೋ. ಗುಂಡಿ, ಹಂಗಾದ್ರೆ ಈ ಗುಂಡನ್ ಮಾಸ್ತರ್ಗ ಒಂದು ಗೀತೆ ಸಂಚಾರ ಕೊಡಬಾರಲ್ಲ?
ಎಷ್ಟು ಚಂದ ಕಾಣತೀಯ ಪೋರಿ ನೀ ನಾಜೂಕ ನಾರಿ ಚಂದ ಕಾಣತೀಯ ಪೋರಿ ನೀ ನಾಜೂಕ ನಾರಿ ಬಣ್ಣ ದಕ್ಷಿಣ ಕಣ್ಣ ಗೋಧಿಯ ಬಣ್ಣ ದಕ್ಷಿಣ ಕಣ್ಣ ದಕ್ಷಿಣ ಕಣ್ಣ ಹೊಡಿತ್ರು ಯಪ್ಪ ಹೊಡಿತ ನನಗ್ ಕೊಡನ ಹೊಡಿತ ಅಯ್ಯಯ್ಯೋ ಒಂದು ನಮೂನೆ ಕರೆಂಟ್ ಹೊಡೆದಂಗ ಆತಲ್ರಿ ಅಪ್ಪ ಮನಸ್ಸಿಗೆ ಲೇ ನೀ ಯಾವಲೇ ಬಿಕ್ನಾಸಿ ಅಲ್ಲ ಎದುರಿಗೆ ಬರೋ ಹೆಣ್ಣು ಕೊಡೋ ಹೊತ್ಕೊಂಡ್ ಬರೋ ಹೆಣ್ಣು ನಿನ್ನ ಕಣ್ಣಿಗೆ ಕಾಣೋದಿಲ್ಲ ಅಲ್ಲ ಯಾಕ ಯಾಕ? ಕಣ್ಣ ಕಿತ್ತ ನಾಗಿ ಹಾಕ್ಲೇನ ಮಗನ ಯಾಕ ಚಿನ್ನ ಯಾಕೆ ನೀನು ಗ್ಯಾರೇಜ್ದಾಗ ಬಿಡ್ಲಿ ನನ್ನ ಗಾಡಿ ಅವ್ವ ನನ್ನ ಸೂರ ಮೊದಲ ಚಂದಾಗಿ ಗಾಡಿ ಹೊಡಿದು ಕಲಿ ಆಮೇಲೆ ಬಿಡೋಗಂತಿ ನನ್ನ ಪ್ರಕಾರದಾಗ ನಿನ್ನ ಗಾಡಿ ಏ ಹುಡುಗಿ ಇಡೀ ದೇಶ ತಿರುಗಾಡಿದ್ರು ಇನ್ನೂ ತನ ಯಾವ ಮಗ ನನ್ನ ಹೆಸರು ಇಟ್ಟಿಲ್ಲ ಯಾವ್ಯಾವ ಊರು ತಿರುಗಾಡಿ ಗೊತ್ತದ ನಿನಗ ಕತ್ತಿ ಕಾಕಂಡ್ಗಿ ಕೋಣ ಬಬ್ಲೇಶ್ವರ ತಾಲೂಕ್ ಕೇಳಿದ್ರು ಜಿಲ್ಲಾ ಕೇಳಿದ್ರು ಮಗ್ಗಲ ಸಿದ್ದಾಪುರ ಮಗಲ ಉದ್ದಾಪುರ ಮಗಲ ಗುದ್ದಾಪುರ ಇಟ್ಟು ತಿರುಗಾಡಿದ್ರು ಇನ್ನತನ ಯಾವ ಮಗ ಹೆಸರು ಇಟ್ಟಿಲ್ಲ ಅಂದಂಗ ಈ ಮಾಗುಂಡ ಸರಿಯಾಗಿ ಗಾಡಿಗೆ ಓಡ್ಸಕ್ ಬರ್ತಂತ ತಿಳಿದ್ಯಾ ನಿನಗ ಅಲ್ಲ ನಿನಗ ಸರಿಯಾಗಿ ಗಾಡಿ ಓಡ್ಸಾಕ್ ಬಂದ್ರ ಸಿಕ್ಕ ಹುಡುಗಿಯರಿಗೆ ಯಾಕೆ ಬಂದ ಡಿಕ್ಕಿ ಹೊಡಿತಿದ್ದಿ ಅಲ್ಲ ಚಿನ್ನ ನಿನ್ನಂತ ಹರಿಯಾದ ಹುಡುಗಿಯರಿಗೆ ಎದುರಿಗೆ ಬಂದ್ರ ಸಾಕು ನನಗ ಯಾಕಂದ್ರೆ ಎರಡೂ ಕೈ ಹಾರನ ಮೇಲೆ ಹೊಕ್ಕವ ಹಾರನ್ ಹಿಚ್ಕೋಕ್ ಚಾಲು ಮಾಡಿದ್ರ ಅಂಜಿಗೆಯಿಂದ ದುದ್ನಿತನ ಹೋಗೋಗ ಹಿಚ್ಕುದು ಕಿಲೋಮೀಟರ್ ಮುಳ್ಳ ನೆಟ್ಟಾಗಿ ನಿಂತು ಆ ಎಣ್ಣೆ ರೀತಿ ಬಾಗು ಮಟ್ಟ ನನ್ನ ಗಾಡಿ ಪವರ್ ಕಡಿಮೆ ಆಗುದಿಲ್ಲ ಚಿನ್ನ ಕಡಿಮೆ ಆಗುದಿಲ್ಲ ಅಬ್ಬಬ್ಬಬ್ಬಾ ಅಷ್ಟು ತಾಕತ್ತೈತಾ ನಿನ್ನ ಗಾಡಿದ ತಾಕತ್ ಅಷ್ಟೇ ಯಾಕ ಚಿನ್ನ ಈ ಮಾಗುಂಡನ ಗಾಳಿಗೆ ಹತ್ತು ನೋಡಿ ಹಂಜಿಗೆ ಒಂದು ದುದಿನಿಗೆ ಹೋಗೋತನ ತಿಕ್ಕುದು ಏ ಮಂಗ್ಯ ಹಳೆ ಮಂಗ್ಯ ಅಲ್ಲ ನೀ ಬಂದು ನನ್ನ ಬಂಗಾರದಂತ ಕೊಡ ಒಡ್ದೆಲ್ಲ ಸತ್ಯಾನಾಶ ಮಾಡ್ದೆಲ್ಲ ಅದರ ದಂಡ ಕೊಟ್ಟು ಮುಂದಕ್ಕೆ ದಾಟ್ ಏನಂದಿ ನೀನು ಕೊಡ ಹೊಡೆದಕ್ಕೆ ನಾ ದಂಡ ಕೊಡ್ಬೇಕು ಅಂದ್ರೆ ನಿಂದು ತರುದು ಕೊಡ ತಂದಿದಿ ಹೊಸ ಕೊಡ ದಂಡ ಕೊಡ್ತೀವಿ ಹಳಿದೈತಿ ಯಾಕಂದ್ರೆ ನಮ್ ಹಳಿದಿದ್ರು ಅದ್ರ ಪವರ್ ಬಹಳ ಇರ್ತೈತಿ ಆಯ್ತು ಪವರ್ ಐತಿ ದಂಡ ಹುಳಿ ಹೋಗಿಲ್ಲ ಹಿಂಗ ಬಾದಿಗೆ ಆದ್ರ ಈ ಕೊಡ ದಂಡ ಕೊಡ್ತೀನಿ ಯಾಕಂದ್ರೆ ನಮ್ ಸಾವ್ಕಾರ ಬಾಯಾಗಿ ನೀರನ್ನು ಪುಕ್ಷಟಿ ಬಿದ್ದ ಅಂತ ತಿಳಿದ್ಯಾ ನೀ ನೋಡು ದಂಡ ಕೊಡು ಒಂದು ಈ ಮಾಗುಂಡನ ಮನಸ್ತಂಪ ಮಾಡು ಒಂದು ಇಲ್ಲಿ ಕಂದ್ರೆ ಈ ಕುತ್ತೂರೆಲ್ಲ ಜನ ಎಲ್ಲ ಕರೆಸ್ತೀನಿ ದಂಡ ಕಟ್ಟಿಸ್ ನೋಡು ಈಗ ದಂಡ ಕಟ್ಟಿಸ್ತೀನಿ ಅವ್ರ ಬಂದು ಒದಿತಾರ ನಿನಗೆ ಹಿಡ್ದ ಅಲ್ಲ ಬಾವಿಗೆ ಹೋಗಿ ನೀರ್ ತಂದ್ರ ನಾ ನಿನ್ನ ಪರ್ಮಿಷನ್ ತಗೋಬೇಕಾ ಇದು ಯಾವ ನ್ಯಾಯ ಅಂತೀನಿ ಯಾಕಂದ್ರೆ ನಮ್ ಸಾವ್ಕಾರ ಬಾಯಾಗಿ ನೀರು ಪುಕ್ಷಟಿ ಬಿದ್ದ ಅಂತ ತಿಳಿದ್ಯಾ ನೀ ಪುಕ್ಕಟೆ ಅದಾವ ಪುಕ್ಕಟೆ ಬಿದ್ದ ನಿನಗ ಅದಕ್ಕ ಹೋಗಿದ್ದೆ ಅಲ್ಲಿ ದಂಡ ಕೊಡು ಒಂದು ಇಲ್ಲಿಕಂದ್ರೆ ಗುಂಡನ ಮಸ್ತಂಪ ಮಾಡೋ ಒಂದು ರೀ ಹಂಗ ಮಾಡ್ಬೇಡ್ರಿ ನಿಮ್ ಕೈ ಮುಗಿತೀನಿ ಹಂಗಾದ್ರೆ ಒಂದು ಪ್ರೇಮದ ಪಿಕ್ಚರ್ ಗೀತೆ ಹಂಗಾದ್ರೆ ಎಬಸ ದೋಸ್ತ ಎಬಸ ಎಬಸ್ತೀನಿ ತಡಿ ಒಂದೇ ನಿಮಿಷ ತಡಿ